ಮಹಾಮಾರಿ ಕಾರಣದಿಂದಾಗಿ ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮದಲ್ಲಿ ನಿರಾಶ್ರಿತರಿಗೆ ಆಹಾರ ಕಿಟ್ಗಳನ್ನು ಮಾನ್ಯ ಉಪಮುಖ್ಯಮಂತ್ರಿ ಹಾಗೂ ಸಾರಿಗೆ ಸಚಿವರಾದ ಲಕ್ಷ್ಮಣ ಸವದಿವರ ನೇತೃತ್ವದಲ್ಲಿ ಸತ್ಯಸೇವಾ ಸಂಗಮ ಗ್ರಾಮ ವಿಕಾಸ ಟ್ರಸ್ಟ್ ವತಿಯಿಂದ ಅಥಣಿ ಮತ ಕ್ಷೇತ್ರದ ಜನರಿಗೆ ಕಳೆದ 20 ದಿನಗಳಿಂದ ನಿರಂತರ ಕಿಟ್ಗಳನ್ನು ವಿತರಣೆ ಮಾಡಿ ಇನ್ನು 8 ದಿನಗಳ ಕಾಲ ವಿತರಿಸುವ ಯೋಜನೆ ಮಾಡುತ್ತಿದ್ದಾರೆ. ಡಿಸಿಎಂರು ಬರದೇ ಇರುವ ಪಕ್ಷದಲ್ಲಿ ಸವದಿವರ ಪರಿವಾರದವರಾದ ಖ್ಯಾತ ವಕೀಲರಾದ ಸಿದ್ದರೂಢ ಸವದಿವರು ಇಂದು ಅಥಣಿ ಮತ ಕ್ಷೇತ್ರದ ಹುಲಗಬಾಳಿ ಗ್ರಾಮದಲ್ಲಿ ಇರುವಂತಹ ಕುಟುಂಬಗಳಿಗೆ ಉಚಿತವಾಗಿ ದವಸ ಧಾನ್ಯಗಳನ್ನು ವಿತರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದವರು ಈ ಮೊದಲು 70,000 ಕ್ಕೂ ಹೆಚ್ಚು ಕುಟುಂಬಗಳಿಗೆ ವಿತರಣೆ ಮಾಡುವ ಗುರಿ ಇರಿಸಿಕೊಳ್ಳಲಾಗಿತ್ತು. ಆದರೆ ಈ ಸಂಖ್ಯೆ ಹೆಚ್ಚಾಗಿ ಮತ್ತೆ 35,000 ಕ್ಕೂ ಹೆಚ್ಚು ಕುಟುಂಬಗಳ ಪಟ್ಟಿ ನಮಗೆ ಬಂದಿದೆ. ಇದರಿಂದಾಗಿ ಕ್ಷೇತ್ರದ ಒಟ್ಟು 115,000 ಜನರಿಗೆ ಕಿಟ್ಗಳನ್ನು ನೀಡಲು ಪ್ಯಾಕ್ ಮಾಡಿಸಲಾಗಿದೆ ಅಂತ ಸಿದ್ದರೂಢ ಸವದಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಜೀವ್ ಪಾಟೀಲ್, ಅಶೋಕ್ ಕೊಂಕಣಿ, ಗುರುದೇವ್ ಪಾಟೀಲ್, ಮಲ್ಲಿಕಾರ್ಜುನ ಕೆಂಪಿ, ಕುಮಾರ್ ಕೆಂಪಿ, ಬಸುದೇಸಾಯಿ ಮತ್ತು ವಿಜಯ್ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ಅಲ್ಲಾವುದ್ದೀನ್ ಶೇಖ್, ಪ್ರೈಮ್ ನ್ಯೂಸ್, 1 ಕರ್ನಾಟಕ. ಇಂತಹ ಒಂದು ಸಂದರ್ಭದಲ್ಲಿ ಪ್ರತಿಶತ 80% ಜನ ತಮ್ಮ ಉದ್ಯೋಗವನ್ನು ಕಳೆದುಕೊಂಡು ನಿರುದ್ಯೋಗಿಗಳಾಗಿ ನಿರ್ಗತಿಕರಾಗಿದ್ದಾರೆ. ಕುಟುಂಬ ನಡೆಸುವುದು ತುಂಬ ಕಷ್ಟಕರವಾದಂಥ ಪರಿಸ್ಥಿತಿ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಲಕ್ಷ್ಮಣ ಸವದಿ ಅವರು ಈ ಒಂದು ಸತ್ಯ ಸಂಗಮ ಗ್ರಾಮ ವಿಕಾಸ ಪ್ರತಿಷ್ಠಾನ ಅನ್ನುವಂಥ ಒಂದು ಸಂಸ್ಥೆಯ ಸಹಯೋಗದಲ್ಲಿ ಸುಮಾರು ಈ ನಮ್ಮ ತಾಲೂಕಿನಾದ್ಯಂತ 100,000 ದಿನಸಿ ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಣೆ ಮಾಡಿದೆ. ಈ ಕಾರ್ಯಕ್ರಮ ಸುಮಾರು 20 ದಿವಸಗಳಿಂದ ಈ ನಮ್ಮ ಎಲ್ಲ ಗ್ರಾಮಗಳಿಗೆ ಈ ಆಹಾರ ಧಾನ್ಯಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಸುಮಾರು 8 ದಿವಸಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸುಮಾರು 200 ಜನ ನಮ್ಮ ಅಭಿಮಾನಿ ಕಾರ್ಯಕರ್ತರು ಅವನ್ನ ಆಹಾರ ಧಾನ್ಯಗಳನ್ನು ಒಟ್ಟುಗೂಡಿಸಿ ಅದನ್ನು ಪ್ಯಾಕಿಂಗ್ ಮಾಡೋದಾಗಲಿ ಅವನ ಆ ಸ್ಥಳದಿಂದ ಪ್ರತಿಯೊಂದು ಗ್ರಾಮಕ್ಕೆ ತಲುಪಿಸುವಂಥ ಕಾರ್ಯದಲ್ಲಿ ಎಲ್ಲರನ್ನೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಎಲ್ಲರೂ ರಾತ್ರಿ ಹೇಳ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಲಕ್ಷ್ಮಣ ಸವದಿಯವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಈ ನಮ್ಮ ಹುಣಗೋಳ ಗ್ರಾಮದಲ್ಲಿ ನಮ್ಮ ಎಲ್ಲ ಹಿರಿಯರು, ಗುರು ಹಿರಿಯರು ಹಾಗೂ ನಮ್ಮ ಅಭಿಮಾನಿ ಕಾರ್ಯಕರ್ತರು ಅತ್ಯಂತ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಅತ್ಯಂತ ಅಭಿನಂದನೆಗಳು.